ನೃಪತುಂಗ ಬೆಟ್ಟದಲ್ಲಿ ಚಿರತೆ ಕಾಣಿಸ್ಕೊಂಡಿದೆ 15/9/2021 ಅಂತ ಹೇಳಿ ಪ್ರಕಾಶ ಅಬ್ಬಾಯಿರವರು ಸರ್ಕಾರದ ಗಮನವನ್ನು ಸೆಳೆದಿದ್ದಾರೆ. ಮಾನ್ಯ ಸಭಾಧ್ಯಕ್ಷರ ಅಲ್ಲೇನು ಕೊರತೆ ಇಲ್ಲ, ಆದರೆ ಚಿರತೆ ಸಿಗುವವರೆಗೂ ಪ್ರಯತ್ನ ಮಾಡಬೇಕಾಗ್ತದ. ಅದು ತಪ್ಪಿಸ್ಕೊಡ್ತದ, ತಾವ ಹೇಳ್ತಾ ಇದ್ದೀರಿ ಬಲಿಷ್ಠದ ಶಕ್ತಿಶಾಲಿ ಅದ ಅಂತಕ್ಕಂಥದ್ದನ್ನು ತಾವು ಹೇಳ್ತಾ ಇದ್ದೀರಿ. ಕೂಡ್ರಿ ಅಲ್ಲ ಶಕ್ತಿಶಾಲಿ ಇರೋದ್ರಿಂದ ಹೆಂಗಿರೋದ್ರಿಂದ ಮನುಷ್ಯ ಮೇಲೆ ಅಟ್ಯಾಕ್ ಮಾಡೋದು ಬಹಳ ಕಡಿಮೆ, ಪ್ರಾಣಿಗಳ ಮೇಲೆ ಅಟ್ಯಾಕ್ ವಯಸ್ಸಾದ ಮೇಲೆ ಪ್ರಾಣಿಗಳ ಇದು ಮನುಷ್ಯರ ಮೇಲೆ ಅಟ್ಯಾಕ್ ಮಾಡ್ತಾನಂತ ಸ್ವಾಭಾವಿಕ ಅನ್ನೋದು ಹೇಳಿದ್ರು. ಕೇಳೋಣ. ಸನ್ಮಾನ್ಯ ಸಭಾಧ್ಯಕ್ಷರೇ, ಸ್ಕೂಲ್ಗಳನ್ನ ಬಂದ್ ಮಾಡಿದ್ದಾರೆ ಮತ್ತು ಶಾಸಕರ ಮನೇನೂ ಅಲ್ಲೇ ಇದೆ ಅಂತಕ್ಕಂತ ಮಾತನ್ನು ಹೇಳಿದಾರ. ಖಂಡಿತವಾಗಿಯೂ ಪರಿಣಿತರನ್ನ ಕಳಿಸಿ ಕೂಡಲೇ ಅದನ್ನ ಹಿಡಿತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಯಾರೂ ಭಯಭೀತರಾಗ್ತಕ್ಕಂಥ ಅವಶ್ಯಕತೆ ಇಲ್ಲ, ಖಂಡಿತವಾಗಿ ಕೂಡಲೇ ಆ ಕೆಲಸ ಮಾಡ್ತೇವೆ. ಅಲ್ಲ ಸನ್ಮಾನ ಅಧ್ಯಕ್ಷರೇ, ಕಾರಜೋಳವರು ಹೇಳಿದ್ರು ಉತ್ತರ, ಆದ್ರೆ ಸಿದ್ದರಾಮಯ್ಯನವರು ಹಿಡಿಯೋದು ಅದನ್ನ ಪರಿಣಿತರನ್ನ ಕಳಿಸಿದ್ರೆ ಅವ್ರು ಹಿಡಿಯಲ್ಲ ಒಬ್ರು ಎಕ್ಸ್ಪರ್ಟ್ಸ್ ಇರ್ತಾರೆ ಸರ್. ಇಲ್ಲ ಅದ್ರೊಳಗೆ ಬೋನ್ ಇಡೋದು ಹೇಗೆ, ಅದ್ರೊಳಗೆ ಯಾವ ಮಾಂಸ ಹಾಕಿದ್ರೆ ಅದು ವಾಸನೆ ಬರ್ತದೆ ಬೇಕಾಗಿಲ್ಲ, ಚಿರತೆ ಹಿಡಿಯಕ್ಕೆ ಇದಾರೆ ಸಿಬ್ಬಂದಿಗಳೆಲ್ಲ ಇದ್ದಾರೆ ಬೇಕಾಗಿಲ್ಲ, ಅದಕ್ಕೆ ನೀವೇ ಹಿಡಿಬಹುದು. ಆದ್ರೆ ಬಾಳ ಇದನ್ನ ಗಲ್ಲಪ್ಪ ನನ್ನ ಒಂದ್ ನಿಮಿಷ ರೇಣುಕಾ.